ನಾನು ಮಾಡಿದಾರಲ್ಲ ಒಕ್ಕಲಿಗರ ಸಂಘ ಸರ್, ಆಕ್ಚುಲಿ ನಿನ್ನೆ ವಿಚಾರ ಇದಾಗಿತ್ತು ಸರ್, ತಾವು ಮುಂದೆ ನಾವು ಎಂತ ಲಕ್ಷ ಪಡೆದಿದ್ದಾರೆ ಅಂತ ಹೇಳಿದ್ರು, ಅದ್ರದ್ದು ಏನಾರು ಆಗಿತ್ತಪ್ಪ ಏನು ಸರ್ ಇವತ್ತು ತಮ್ಮ ಏನಾಯ್ತು ಅಂತ ಹೇಳ್ತಾರೆ. ನಿನ್ನೆ ಕ್ಲಾರಿಫಿಕೇಶನ್ ಕೊಟ್ಟಿದ್ದೀನಿ, ಇದು 2013 ಇಸ್ವಿಯ ಕೇಸು. ನಮ್ಮ ಪರಮ ಪೂಜ್ಯ ಬಾಲಗಂಗಾಧರನಾಥ ಸ್ವಾಮೀಜಿಯವರು ಇಹಲೋಕ ತ್ಯಜಿಸಿದಂಥ ಸಂದರ್ಭದಲ್ಲಿ ಅವರ ದೇಹ, ಪಾರ್ಥಿವ ಶರೀರ ನಮ್ಮ BGS ಹಾಸ್ಪಿಟ್ಲಲ್ಲಿತ್ತು. ಆಗ ಅವರ ದರ್ಶನ ಪಡಿಬೇಕು ಅಂತ ನಾನು ಹೋಗಿದ್ದೆ. ಸನ್ಮಾನ್ಯ ಹಿರಿಯರಾದಂಥ ನಮ್ಮ ಒಕ್ಕಲಿಗರ ಮುಖ ನಾಯಕರುಗಳಾದಂಥ ಮಾಜಿ ಪ್ರಧಾನಿ HD ದೇವೇಗೌಡರು ಕೂಡ ಬಂದಿದ್ರು. ಬಂದು ಅವರು ಕೂಡ ದರ್ಶನ ಪಡೆದು ಆಚೆ ಬಂದರು, ನಾನು ಆಚೆ ಬಂದೆ, ನಿಂತಿದ್ವಿ. ಆ ಸಂದರ್ಭದಲ್ಲಿ ನಮ್ಮ ನೈಸ್ ಮುಖ್ಯಸ್ಥರಾದಂಥ KD ಅವರು ಲಿಫ್ಟಲ್ಲಿ ಹೊರಗಡೆ ಮೇಲ್ಗಡೆ ಅವರು ಬಂದರು. ಬಂದು ಅವರು ದೇವೇಗೌಡರನ್ನ ಕೆಲವು ಅವಾಚ್ಯ ಶಬ್ದಗಳಿಂದ ನಿಂದಿಸಿದಂಥ ಸಂದರ್ಭದಲ್ಲಿ ದೇವೇಗೌಡರಿಗೆ ಮುಖದಲ್ಲಿ ಅಳು ಬರೋ ಥರ ಆಯಿತು. ಆಗ ಅಲ್ಲಿದ್ದಂಥವ್ರಿಗೂ ನಡುವೆ ಮತ್ತು KD ಅವರ ನಡುವೆ ಕೆಲವೊಂದು ಮಾತಿನ ಚಕಮಕಿ ಘರ್ಷಣೆಗಳಾದವು. ಅದಾದ ನಂತರ ನಾವು ಲಿಫ್ಟಲ್ಲಿ ದೇವೇಗೌಡರನ್ನ ಕರ್ಕೊಂಬಂದು ಕಾರ್ ಹಾಕ್ಸಿ ಕಳಿಸ್ತವ್. ಒಂದು ತಿಂಗಳಾದ್ಮೇಲೆ ಒಂದು ನೋಟಿಸ್ ಬಂತು ಕೆಂಗೇರಿ ಪೊಲೀಸ್ ಸ್ಟೇಷನಲ್ಲಿ. ಅದರಲ್ಲಿ ಮಾನ್ಯ KD ಅವರು ದೇವೇಗೌಡರನ್ನ A1 ಮಾಡಿ, ಅರುಣ್ ಗೌಡ ಅನ್ನೋರನ್ನ A2 ಮಾಡಿ, ನನ್ನನ್ನು A3 ಮಾಡಿ, ನಮ್ಮ ಮಾಜಿ KPSC ಚೇರ್ಮನ್ ಆದಂಥ ಕೃಷ್ಣ ಅವ್ರನ್ನ A4, ಅದೇ ರೀತಿ ಈ ಸಂಜೆ ಪತ್ರಿಕೆ ಮಾಲೀಕರಾದಂಥ ವೆಂಕಟೇಶ್ ಅವ್ರನ್ನ A5, ಮತ್ತು JDS ಮುಖಂಡರು ವಕೀಲರ ಸಂಘದ ಅಧ್ಯಕ್ಷರಾದ ರಂಗನಾಥ್ ಅವರು AP ರಂಗನಾಥ್ ಅವರು A6 ಆಗಿದ್ದರು. ಈ ಮಧ್ಯದಲ್ಲಿ ದೇವೇಗೌಡರನ್ನ ಚಾರ್ಜ್ಶೀಟಲ್ಲಿ ಕೈ ಬಿಟ್ಟರು, ದೇವೇಗೌಡರು ಕೇಸಿಂದ ಆಚೆ ಹೋದರು. ಅದಾದ ನಂತರ ಸ್ವಲ್ಪ ದಿನಗಳ ನಂತರ AP ರಂಗನಾಥ್ ಅವರು ಹೈಕೋರ್ಟಲ್ಲಿ ಕ್ಯಾಶ್ ಮಾಡಿಸ್ಕೊಂಡ್ರು. ಅವರು A1 A6 ಈ ಕೇಸಿಂದ ಹೊರಗಡೆ ಹೋದರು. ನಾವು ಬಡಪಾಯಿಗಳು ಒಂದು 11 ವರ್ಷದಿಂದ ಕೋರ್ಟ್ಗೆ ಅಲಿತಾ ಇದ್ವಿ. ಅದರದ್ದು ಡೇಟ್ ಮಂಗಳವಾರ ನಿನ್ನೆ ಇತ್ತು. ಕೋರ್ಟ್ಗೆ ಸಾಮಾನ್ಯವಾಗಿ ನಾನು MLA ಆದಮೇಲೆ ಅದು ಜನಪ್ರತಿನಿಧಿ ಕೋರ್ಟ್ಗೆ ಟ್ರಾನ್ಸ್ಫರ್ ಆಗಿತ್ತು. ಮೊದಲ ಇಯರಿಂಗು ಹೋಗಿದ್ದೆ. ಫಸ್ಟು ಅವರು ಜಡ್ಜ್ ಅವರು ಹೇಳಿದ್ರು 10 ನಿಮಿಷ ನಾನು ಫೈಲ್ ಮಾಡಬೇಕು, ಆಮೇಲೆ ಕರಿತೀನಿ ಅಂತ ಹೇಳೋರು. ನಾವು ಸುಮ್ಮನೆ ಕೂತಿದ್ವಿ. ಆಚೆ ಕಡೆ ಬಂದು ಕೂತಿದ್ದಂದ್ರೆ ನಾವೆಲ್ಲ ಅರೆಸ್ಟ್ ಆಗಿಬಿಟ್ಟಿದ್ದಾರೆ, ಪೊಲೀಸರು ಹಿಡ್ಕೊಂಡ್ಬಿಟ್ಟಿದ್ದಾರೆ ಅಂತ ಯಾರು ಹೇಳಿದ್ರೆ ಏನೋ, ಎಲ್ಲ TVಯಲ್ಲೂ ಬರ್ತಾ ಇತ್ತು, ನನಗೂ ಫೋನು ನೀವು ಬಂಧನ ಆಗಿಬಿಟ್ಟಿದ್ದಾರಂತೆ, ವಶಕ್ಕೆ ತೊಗೊಂಡ್ಬಿಟ್ಟಿದ್ದಾರಂತೆ ಅಂತ. ಆಗೆಲ್ಲ ಶಾಸಕರನ್ನ ಏಕಾಕಿ ತಗೊಳ್ಳೋದಕ್ಕೆ ಅವಕಾಶ ಇಲ್ಲ. ನಂತರ ಒಂದು 3-4 ಕೇಸ್ ಆದ್ಮೇಲೆ ಮತ್ತೆ ಕರೆದು ನಮ್ಮ ಲಾಯರು ಜಡ್ಜ್ ಅವ್ರ ಹತ್ರ ಎಲ್ಲ ಮಾತಾಡಿದ್ಮೇಲೆ 15ನೇ ತಾರೀಕು ಇನ್ನೊಂದು ಡೇಟ್ ಕೊಟ್ಟಿದ್ದಾರೆ. ಇಷ್ಟೇ ನಡೆದಿರೋದು. ಇಷ್ಟಕ್ಕೆ ಬಂಧನ ಆಗಿದೆ ಅಂತೇಳಿ ಏನು ಇಡೀ ಮಂಡ್ಯದವರೆಲ್ಲ ಮಾತಾಡೋ ಥರ ಮಾಡಿ ಇವತ್ತೇನಾಗಿದೆ ಅದರಿಂದ ಪಾಪ ನಮ್ಮ ಒಕ್ಕಲಿಗರ ಸಂಘದವರು ಇಲ್ಲ ನೀವು ಬರಬೇಕಾದ್ರೆ ನಾವು ಬರ್ತೀವಿ ಅಂದ್ರೆ ನಾನೇನೋ 100-200 ಜನ ಬರ್ಬೋದು, ಆಯ್ತು ಬನ್ನಿ ಅಂತೇಳಿದ್ರೆ ನನ್ನ ಮನೆ ತಗೊಂಡೇ ಇರಿ ಬರ್ತೀನಿ ಅಂದ್ರೆ ಇಲ್ಲ ಸರ್ ಬರ್ತೀವಿ ಅಂತ ನೋಡಿದ್ರೆ ಸಾಗರೋಪಾದಿಯಲ್ಲಿ ಪಾಪ ನಮ್ಮನ್ನ ಸ್ಯಾಂಜು ಹಾಸ್ಪಿಟ್ಲಿಂದ ನಮ್ಮ ಮನೆಯವ್ರಿಗೂ ಕರ್ಕೊಂಡೋಗ್ಬಿಟ್ರು. ಅವ್ರಿಗೆ ಎಷ್ಟು ಕೃತಜ್ಞತೆಯಾಗಿ ಹೇಳೋದು ಪರವಾಗಿಲ್ಲ. ನಾನು ಒಕ್ಕಲಿಗ ಸಮಾಜದಲ್ಲಿ ಹುಟ್ಟಿದ್ರಷ್ಟು ಆ ಒಕ್ಕಲಿಗ ಸಂಘದವರು ಇವತ್ತೊಂದು ನಮ್ಮ ಸಮಾಜದ ಯುವಕನಿಗೆ ಏನಾದರೂ ತೊಂದರೆ ಆಗಿದ್ರೆ ನಾವು ಇರ್ತೀವಿ ಅನ್ನೋದನ್ನ ಪಾಪ ಇವತ್ತು ಮಂಡ್ಯದಲ್ಲಿ ತೋರಿಸ್ಬಿಟ್ರು. ಅವ್ರಿಗೆ ನಾನು ತುಂಬುಗಳ ಧನ್ಯವಾದಗಳನ್ನ ಹೇಳ್ತೀನಿ. ನಿನ್ನೆ ಕೋರ್ಟ್ಗೆ ಹೋದ್ನಲ್ಲ, ನನ್ನ ಬಂಧನ ಮಾಡಿಬಿಟ್ರು ಒಂದು ಏಟಿಗೆ ಎಲ್ಲ ಕಾರ್ಯಕರ್ತರಿಗೆ, ಒಕ್ಕಲಿಗರ ಸಂಘದವ್ರಿಗೆ, ಏನು ಒಕ್ಕಲಿಗರ ನಾಯಕನ ಪರ ಇದ್ದಿದ್ದಕ್ಕೆ ಜೈಲ್ ಆಗೋಯ್ತಾ ಅನ್ನೋ ಒಂದು ಆತಂಕ ಬಂತು. ನಾನು ಇಲ್ಲ ಆಗಿಲ್ಲ ಅಂದ್ರೂ ಕೆಲವರು ನಿನ್ನೆನೆ ಬೆಂಗಳೂರಿಗೆ ತುಂಬಾ ಜನ ಹುಡ್ಕೊಂಡು ಬಂದಿದ್ರು, ನಾನು ಇಲ್ಲಪ್ಪ ಏನೂ ಆಗಿಲ್ಲ ಅಂತ ಹೇಳಿದೆ. ಇನ್ನು ಕೆಲವರು ಎಲ್ಲ ಅರೆಸ್ಟ್ ಮಾಡಿ ತಿರ್ಗಾ ಬೇಲ್ ಕೊಟ್ಟಂತೆ, ಅವೆಲ್ಲ ಸುಳ್ಳು. ಎಲ್ಲ ಆತಂಕದಿಂದ ಏನೋ ಆಗೋಗಿದೆ ನಮ್ಮ ಅಣ್ಣನಿಗೆ ನಮ್ಮ ಶಾಸಕರಿಗೆ ಅಂತೇಳಿ ಅವರು ಇವತ್ತೇನಾಗಿದೆ ಒಬ್ರಿಗೊಬ್ರು TVಯಲ್ಲಿ ಬಂದಿದ್ದು, ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಒಬ್ರಿಗೊಬ್ರು ಮಾತಾಡಿಕೊಂಡು ನಾವು ಅವ್ರನ್ನ ನೋಡಲೇಬೇಕು ಅಂತೇಳಿ ಇವತ್ತು ಸಾಗರೋಪಾದಿಯಲ್ಲಿ ಬಂದು ಒಂದು 5 ಕಿಲೋಮೀಟರ್ ರಸ್ತೆಯಲ್ಲಿ ಸುತ್ತು ನಿಂತು ಕರ್ಕೊಂಡು ಬಂದರು. ಅವರಿಗೆ ಇವತ್ತು ಬಂದಂಥ ಅಷ್ಟು ನಮ್ಮ ಒಕ್ಕಲಿಗ ಸಂಘದವರು, ಒಕ್ಕಲಿಗ ಸೇವಾ ಟ್ರಸ್ಟ್ನವರು ಮತ್ತು ಒಕ್ಕಲಿಗ ಮುಖಂಡರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಿದೆ. ಒಕ್ಕಲಿಗರನ್ನ ತಿಳಿಸೋದಕ್ಕೆ ಕಾಂಗ್ರೆಸ್ ಮುಂದಾಗ್ತಾ ಇದ್ದಾರೆ ಅನ್ನೋ ಮಾತುಗಳು ಕೇಳಿಬಂದಿತ್ತು. ಆ ನಿಟ್ಟಿನಲ್ಲಿ ಏನಾದ್ರು ಇದು
ನಾನೇ ಒಕ್ಕಲಿಗಲ್ರಿ, ನಾನು ಹೆಂಗೆ ಕಾಂಗ್ರೆಸ್ ಜೆ ಡಿ ಎಸ್ ನ ಮುಗಿಸ್ತಾರೆ ಅನ್ನೋದು. ನಾವೇ ಒಕ್ಕಲಿಗ, ನಾವೇನು ಬೇರೆಯವ್ರ? ನಾವು ಒಕ್ಕಲಿಗರಾಗಿರೋದೆ ಜನ ಗೆಲ್ಸಿದಾರಲ್ಲ. ಸುಮ್ಮನೆ ಅವ್ರು ಓಟ್ ಬಂದಾಗ ಒಕ್ಕಲಿಗರ ನೆನಪು ಬರುತ್ತೆ, ಅಭಿವೃದ್ಧಿ ಮಾಡ್ರಿ ಮಂಡ್ಯನ, ಅಭಿವೃದ್ಧಿ ಮಾಡ್ರಿ. ಹಾಸನದಲ್ಲಿ ಯಾಕೆ ಓಟ್ ಮಾಡಿದಿರಲ್ರಿ? ಮಂಡ್ಯನ ಯಾಕ್ರಿ ಮಾಡಿಲ್ಲ ನೀವು? ಹಾಸನದಲ್ಲಿ ಅಷ್ಟು ಕಾಲೇಜ್ಗಳು ಅದು ಇದು ಎಲ್ಲ ತಂದಿದಿರಲ್ರಿ, ಯಾಕ್ರಿ ಮಂಡ್ಯನ ಮಾಡಿಲ್ಲ? ಸುಮ್ಮನೆ ಓಟ್ ಬಂದಾಗ ಮಂಡ್ಯ, ನಾವು ಒಕ್ಕಲಿಗರು, ನಾವೇ ನಮ್ದೇ, ನಮ್ಮನ್ನು ಬಿಟ್ರೆ ಇಲ್ಲ ಅನ್ನೋದನ್ನ ಬಿಡ್ರಿ. ಇವತ್ತು ಅಭಿವೃದ್ಧಿ ವರ್ಸಸ್ ಮಾತು ಚುನಾವಣೆ, ಅವ್ರ ಬರೀ ಮಾತು, ನಮ್ದು ಅಭಿವೃದ್ಧಿ. ಮಂಡ್ಯನ ಬದಲಾವಣೆ ಮಾಡಬೇಕು ಅಂತ ಹೊರಟಿದೀವಿ. 100,000,000,000 ರೂಪಾಯಿ ಇದು ಫಂಡ್ ತಂದಿದೀವಿ, ಹಾಕಿದೀವಿ, ಮಾಡ್ತೀವಿ. ನೀವು ಹಾಸನದಲ್ಲಿ ಏರ್ಪೋರ್ಟ್ ಮಾಡಿದ್ರಪ್ಪ, ನೀವು ಬೆಂಗಳೂರಿಂದ 40 100 ಕಿಲೋಮೀಟರ್ ಒಳಗಡೆ ಇತ್ತು, ಏನ್ ಮಾಡಿದ್ರಿ ನೀವು ಮಂಡ್ಯನ? ಅವ್ರಿಗೆ ಜನತಾ ದಳದವ್ರಿಗೇನೆ ಗೆಲ್ಸಿದ್ದೀವಲ್ವೇನ್ರಿ? 7-8 ಎಲ್ಲಾ ಸೋತಿದ್ವಿ, 7-7 ಗೆಲ್ಸಿದೀವಲ್ಲ, ಏನ್ ಮಾಡಿದ್ರೆ? ಸುಮ್ಮನೆ ನಾವು ಎಲೆಕ್ಷನ್ ಬಂದಾಗ ನಾವು ಸರಿಲ್ಲ, ಇವ್ರು ಸರಿಲ್ಲ, ನಾವು ಒಕ್ಕಲಿಗರು ನಮ್ಮನ್ನು ತುಳಿಯಕ್ ಬಂದಿದ್ರು ಮಾಡಕ್, ನಾವು ಒಕ್ಕಲಿಗರೇ, ಚಲುವಾಯಿ ಸ್ವಾಮಿಯವರು ಒಕ್ಕಲಿಗರೇ, ಬಾಬು ಬಂಡಿ ಸಿದ್ದೇಗೌಡನು ಒಕ್ಕಲಿಗರೇ, ಉದಯಗೌಡನು ಒಕ್ಕಲಿಗರೇ, ದರ್ಶನೂ ಒಕ್ಕಲಿಗರೇ, ಎಲ್ಲಾರು ಒಕ್ಕಲಿಗರೇ. ಯಾರು ಯಾರನ್ನ ತುಳಿಯಕ್ಕಾಗಲ್ಲ. ನೀನ್ ಮಾಡೋ ಕೆಲಸ, ನೀನ್ ಮಾತಾಡೋ ನಡವಳಿಕೆ, ನೀನ್ ಜನಕ್ ಸ್ಪಂದಿಸೋದು, ಇದು ರಾಜಕಾರಣ. ಒಂದ್ ಸರಿ ಮೂರ್ಖರಾಗ್ಬೋದು ಜನ, 2 ಸರಿ ಆಗ್ಬೋದು, 3 ಸರಿ ಆಗ್ಬೋದು, 30 ಸರಿ ಆಗಲ್ಲ. ನಾನು ತುಂಬಾ ಮಾತಾಡಿದ್ರೆ ನನ್ನ ಮನೆ ಕಳಿಸ್ತಾರೆ. ಹೋದ ಎಲೆಕ್ಷನ್ ಮುಂಚೆ ಯಾರ್ಯಾರು ಮಾತಾಡ್ತಿದ್ರು, ಯಾರು ಎಲ್ಲಿದ್ದಾರೆಲ್ಲ ಮಾಡ್ಬೇಕು. ಮಾತು ತಕ್ಕ ಕೆಲಸ ಮಾಡ್ಬೇಕು. ಬರೀ ಮಾತೇ ಆಡ್ತೀನಿ ಅಂದ್ರೆ ನಿನ್ ಮನೇಲೆ ಮಾತಾಡ್ತಾ ಇರು ಅಂತ ಅವ್ರು. ಬರಬೇಡ ನೀನ್ ರಾಜಕಾರಣದಲ್ಲಿ, ಮನೇಲೆ ಮಾತಾಡೋದು, ಮನೆ ಕಳಿಸ್ತಾರೆ. ನಾನು ತುಂಬಾ ಮಾತಾಡ್ತಾ ಇದ್ರೆ ನೆಕ್ಸ್ಟ್ ಸರಿ ನನ್ನ ಮನೆ ಕಳಿಸ್ತಾರೆ. ಕೆಲಸ ಮಾಡ್ಬೇಕು. ಅದು ಬಿಟ್ಟು ಏನ್ರಿ, ಇದು ಮಂಡ್ಯ ಒಂದು ಹಳ್ಳಿ, ಹಳ್ಳಿಗಿಂತ ದೊಡ್ಡ ಹಳ್ಳಿ. ಈಗ ಯಾವ್ದು ನಮ್ ಕಿಲಾರ ಮಾರ್ಗಂಡಲ್ಲಿ 5,000 ಓಟಿದೆ, ಇಲ್ಲ 1,00,000 ಓಟಿದ್ ದೊಡ್ಡ ಹಳ್ಳಿ, ಏನೇ ಆಗಿದ್ರಿ? ನಿಮ್ ಮಕ್ಳಿಗೆ ಎಲ್ರಿ ಒಂದ್ ಕೆಲಸ ಸಿಗತ್ತೆ? ನಿಮ್ ನೀವೇ ಗೆದ್ಕೊಂಡು ಕೂತಿದ್ರಲ್ಲ. ನಾವ್ ಬಂದಿರೋದು ಈಗ 8 ತಿಂಗಳಾಗಿದೆ. ಫಸ್ಟ್ ಮಾಡೇಲ್ಲ, ಮಾಡಕ್ ಕೇಳಿದ್ರೆ ಏ ಕೆಮಿ ಮಾಡು ಅಂತಾರ ಒಬ್ರು. ಅಪ್ಪ ಮಾಡಪ್ಪ, ನೀವೇ 4-5 ಸರಿ ಎಂ ಎಲ್ ಆಗಿದ್ರಿ, ಮಾಡ್ರಪ್ಪ ಅಂದ್ರೆ ಮಾಡೋದು ಅನ್ನೋದು ಬಿಟ್ಟು ಬಿಟ್ಟಿದೆಲ್ಲ ಮಾತಾಡ್ತಾರೆ. ಭ್ರಮೆಯಲ್ಲಿ ಬದುಕುವವರಿಗೆ ನಾವು ಏನು ಹೇಳೋದಕ್ಕೆ ಆಗೋದಿಲ್ಲ. ನಮ್ದು 136 ಜನರು ಪ್ಲಸ್ 3 ಜನ, 139 ಜನ ಸುಭದ್ರವಾಗಿರುವ ಸರ್ಕಾರ, ಅದರ ಬಂಡೆ ತರ ಇದೆ. ಅಳ್ಳಾಡ್ಸಕ್ಕೆ ಯಾರ ಕೈಲೂ ಆಗಲ್ಲ. 5 ವರ್ಷ ನಮ್ಮ ಕಾಂಗ್ರೆಸ್ ಸರ್ಕಾರ ಇರುತ್ತೆ. ಚೆನ್ನಾಗಿ ನಾವು ಜನರುಗಳಿಗೆ 53,000 ಕೋಟಿ ರೂಪಾಯಿಯನ್ನ ಜನಕ್ಕೆ ಕೊಡ್ತಾ ಇದ್ದೀವಿ. 53,000 ಕೋಟಿಯನ್ನ ಜನಕ್ಕೆ ಕೊಡ್ತಾ ಇದ್ದೀವಿ. ಹೆಂಗ್ ಕೊಡ್ತಾರೆ ಅಂತ ಜನಕ್ಕೆ ಕೊಡ್ತಾ ಇದೀವಿ. ರಸ್ತೆನೂ ಮಾಡ್ತಾ ಇದೀವಿ, ಅಣೆಕಟ್ಟನ್ನು ಕ್ಲೀನ್ ಮಾಡ್ತಾ ಇದೀವಿ, ಚಾನಲ್ಗಳನ್ನು ರಿಪೇರಿ ಮಾಡ್ತಾ ಇದೀವಿ. ಇದು ಜನಪರ ಇರೋ ಸರ್ಕಾರ. ನೀವಿಬ್ರು ಬಂದು ಮಂಡ್ಯದಲ್ಲಿ ಏನು ಮಾಡಕ್ಕಾಗಲ್ಲ. ಧರ್ಮ ಯುದ್ಧದಲ್ಲಿ ಯಾವತ್ತೂ ಧರ್ಮನೇ ಗೆದ್ದಿರೋದು. ಧರ್ಮ ನಮ್ಮ ಪರ ಇದೆ. ನಾವು ಧರ್ಮವಾಗಿ ನಡ್ಕೋತಾ ಇದೀವಿ, ಧರ್ಮವಾಗಿ ಸಾರ್ವಜನಿಕರ ಸೇವೆ ಮಾಡ್ತಾ ಇದೀವಿ. ಧರ್ಮೇ ಧರ್ಮತು ಧರ್ಮ ರಕ್ಷಿತೆ ಅಂತ ಹೇಳಿ, ಧರ್ಮದಿಂದ ಧರ್ಮರಾಯ ತರ ಸಿದ್ದರಾಮಯ್ಯ ಇದ್ದಾರೆ, ಶ್ರೀಕೃಷ್ಣನ್ ತರ ಡಿ ಕೆ ಶಿವಕುಮಾರ್ ಇದ್ದಾರೆ, ನಮ್ ಚಲುವರಾಯ ಸ್ವಾಮಿ ಅವ್ರು ಇದ್ದಾರೆ. ಧರ್ಮದಿಂದ ನಾವು ರಾಜ್ಯಭಾರ ಮಾಡ್ತಾ ಇದೀವಿ, ಧರ್ಮ ಉಳಿಸ್ತಾ ಇದೀವಿ. ಧರ್ಮ ಯುದ್ಧದಲ್ಲಿ ನಾವೇ ಗೆಲ್ಲೋದು. ನಾವು ಧರ್ಮದಿಂದ ನಡ್ಕೋತಾ ಇದೀವಿ. ಈಗ ನಮ್ದು ನಾವು ಹೇಳ್ಕೋಬೇಕು, ಇನ್ನೊಬ್ಬರ ಮೇಲೆ ಯಾಕೆ ಹೇಳ್ಬೇಕು? ಧರ್ಮ ನಮ್ಮದು, ಧರ್ಮ ನಾವು, ನಾವು ನಮ್ಮ ಧರ್ಮ. ಸರ್ವೇ ಜನೋ ಸುಖಿನೋ ಭವತೋ ಧರ್ಮ ನಮ್ದು. ಎಲ್ರಿಗೂ ಊಟ ಆಗ್ತಾ ಇದಾರೆ ನಮ್ಮ CM. ಎಲ್ರಿಗೂ ಬಡವರಿಗೆ 2,000 ಕೊಡ್ತಾ ಇದೀವಿ. ಕರೆಂಟ್ ಬಿಲ್ ಫ್ರೀ ಆಗಿದೆ. ಹೆಣ್ಣು ಮಕ್ಳಿಗೆ ಬಸ್ಸಲ್ಲಿ ಓಡಾಡಕ್ಕಿದೆ. ಎಲ್ಲ ಧರ್ಮ ರಾಜ್ಯ ಸ್ಥಾಪನೆ ಆಗಿದೆ. ಸಿದ್ದರಾಮಯ್ಯನ ನೇತೃತ್ವದಲ್ಲಿ ಧರ್ಮ ರಾಜ್ಯ ಸ್ಥಾಪನೆ ಆಗಿದೆ. ಧರ್ಮ ಯುದ್ಧದಲ್ಲಿ ನಾವೇ ಗೆಲ್ಲೋದು. ನಿನ್ನೆಯ ಪ್ರಕರಣ ಮತ್ತೆ ಇವತ್ತಿನ ಬೆಳವಣಿಗೆ, ಒಂದ್ ರೀತಿ ಒಕ್ಕಲಿಗರು ಕಾಂಗ್ರೆಸ್ ಪರ ಒಲವು ತೋರಿಸಿದ್ದಾರೆ ಅನ್ನೋ ವಿಷಯ. ನಾವು 7 ಜನ ಒಕ್ಕಲಿಗರು ಓಟ್ ಹಾಕ್ತಿದ್ರು, ಯಾರು ಎಲ್ರಿಗೆ ಗೊತ್ತಾ ಇದು? ಇದು ಸಾಮಾನ್ಯವಾಗಿ ಇದು 80% ಒಕ್ಕಲಿಗರೇ ಇರುವ ಜಿಲ್ಲೆ. ಒಕ್ಕಲಿಗರು ಓಟ್ ಹಾಕಿಲ್ಲ ಅಂದ್ರೆ ನಾನು ಎಲ್ಲಿ ಗೆಲ್ತಾ ಇದ್ದೆ? ಚಲುವಣ್ಣ ಇಲ್ಲಿ, ಚಲುವಣ್ಣ ಕ್ಷೇತ್ರದಲ್ಲಿ 120,000 ಒಕ್ಕಲಿಗರಿದೆ. ಉದಯ ಕ್ಷೇತ್ರದಲ್ಲಿ 130,000 ಇದೆ. ನರೇಂದ್ರ ಸ್ವಾಮಿ ಅವರದ್ರಲ್ಲಿ 90,000 ಇದೆ. ಬಾಬಣ್ಣನ ಕ್ಷೇತ್ರದಲ್ಲಿ 120,000 ಒಕ್ಕಲಿಗರು ಓಟ್ ಹಾಕಿಲ್ಲ ಅಂದ್ರೆ ನಾವು ಎಲ್ಲಿ ಗೆಲ್ಲಕ್ ಸಾಧ್ಯ ಇತ್ತು? ಸಾಮಾನ್ಯವಾಗಿ ಮಂಡ್ಯದಲ್ಲಿ JDS ನ ಭದ್ರಕೋಟೆ ಅಂತ ಹೇಳ್ತಿದ್ರು ಒಕ್ಕಲಿಗ ಮತಗಳ. ಈಗ ಒಕ್ಕಲಿಗರು ಬುದ್ಧಿವಂತರಾಗಿದ್ದಾರೆ. ಮಾತು ಬೇಡ, ಅಭಿವೃದ್ಧಿ ಬೇಕು. ಮಾತು ಈ ಕಡೆ, ಅಭಿವೃದ್ಧಿ ಈ ಕಡೆ. ಅಭಿವೃದ್ಧಿ ಕಡೆ ನಾವು ಇರೋಣ ಅಂತ ನಾವು ಒಕ್ಕಲಿಗರೇ. ಯಾಕೆ ನಿಮ್ಗೆ ಒಕ್ಕಲಿಗರು ಇನ್ನೊಬ್ಬರು ನಾಯಕರು ಬೆಳಿಬಾರ್ದು, ನಾವು ಈ ರಾಜ್ಯದಲ್ಲಿ ಸೇವೆ ಮಾಡಬಾರ್ದು? ನಾವು ಒಕ್ಕಲಿಗರೇ. ನಾವ್ಯಾರು
ಬರೀ ಮಾತಾಡ್ತಾ ಇಲ್ಲ, ಕೆಲಸ ಮಾಡ್ತಾ ಇದೀವಿ. ಒಂದಷ್ಟು ಹಣಕಾಸು ತಂದಿದ್ದೀವಿ, 33 ಕೋಟಿ ಮುಖ್ಯ ರಸ್ತೆ ಆಗ್ತದೆ. ಮಂಡ್ಯ ಸಿಟಿ ಒಳಗಡೆ 50 ಕೋಟಿಯಲ್ಲಿ ರಸ್ತೆಗಳ ಅಭಿವೃದ್ಧಿ ಮಾಡಿದ್ವಿ, ಹಳ್ಳಿಗಳಿಗೆ 50 ಕೋಟಿ ಹಾಕಿದ್ದೀವಿ, ಎಲ್ಲ ಕೆರೆ ಕಟ್ಟೆಗಳ ಅಭಿವೃದ್ಧಿಗೆ ದುಡ್ಡು ಹಾಕಿದ್ದೀವಿ, ಕೆಲಸ ಆಗ್ತಾ ಇದೆ, ಜನ ಸುಖ ಶಾಂತಿ ನೆಮ್ಮದಿಯಿಂದ ರಾಮರಾಜ್ಯ ಸ್ಥಾಪನೆ ಆಗಿದೆ. ಕೆಲವರು ಆರೋಪ ಮಾಡ್ತಾರೆ, ರವಿಕುಮಾರ್ ಅವ್ರನ್ನ ಮುಂದೆ ಬಿಟ್ಕೊಂಡು ಕಾಂಗ್ರೆಸ್ ದೇವೇಗೌಡರಲ್ಲಿ ರಾಜಕಾರಣ ಮಾಡ್ತಿದೆ. ಕೇಸ್ ಆಗಿದೆಯಾ? ಏನಕ್ಕೆ ಕೇಸ್ ಆಗಿದೆ? ಏನಕ್ಕೆ ಕೇಸ್ ಆಗಿದೆ? ದೇವೇಗೌಡರು ಅವ್ರ ಪರಿಸ್ಥಿತಿಯಲ್ಲಿ ಅಳ ಮುಖ ಇದ್ರು, ಯಾರು ನೋಡಿದ್ರು ಸುಮ್ಮನೆ ಮಾತಾಡ್ಬೋದು. ನಾವು ಹಂಗೆ, ನಾನು ದೇವೇಗೌಡರು ಅಂತಲ್ಲ, ನಮ್ಮ ಒಕ್ಕಲಿಗರ ಅಗ್ರಗಣ್ಯ ನಾಯಕರು ಅವರು. ಒಬ್ಬ ಒಕ್ಕಲಿಗರಿಗೆ ಅನ್ಯಾಯ ಆದಾಗ ನಾನು ಒಬ್ಬ ಒಕ್ಕಲಿಗನಾಗಿ ಪ್ರೊಟೆಕ್ಟ್ ಮಾಡೋದು ನನ್ನ ಒಕ್ಕಲಿಗರ ಧರ್ಮ. ಅದನ್ನ ನಾನು ಅವತ್ತು ಮಾಡಿದ್ದೀನಿ, ಕೇಸ್ ಹಾಕ್ಸ್ಕೊಂಡಿದ್ದೀನಿ, 11 ವರ್ಷದಿಂದ ಅಲಿತಾ ಇದ್ದೀನಿ. ನೆನೆ ನೀವೇನೆ ಎಷ್ಟೋ ಜನ ಅಳ್ತಾ ಇದ್ದೀನಿ, ಏನೋ ನಿನ್ನ ಅರೆಸ್ಟ್ ಮಾಡ್ಬಿಟ್ರ ಅಂತ. ಅಯ್ಯೋ ಪಾಪ, ನನ್ನ ಸ್ನೇಹಿತರು ಕೋರ್ಟಲ್ಲಿದ್ದ ವಕೀಲರೆಲ್ಲ ಓಡ್ ಬಂದ್ಬಿಟ್ಟಿದ್ದಾರೆ ಕೋರ್ಟ್ ಪ್ರೀಮಿಸಸ್ ಹತ್ರ. ಏನಕ್ಕೆ ಆಗಿದ್ದೆ, ಏನಕ್ಕಾಗಿತ್ತು ಅವತ್ತು? ಇದನ್ನ ಒಪ್ಕೋಬೇಕಲ್ಲ, ಒಪ್ಕೊಳ್ದೇನೆ ಅದಕ್ಕೂ ಒಂದು ರಾಜಕಾರಣ ಬಣ್ಣ ಕಟ್ಟಿದ್ರೆ ನಾನೇನು ಮಾಡೋಕ್ಕಾಗಲ್ಲ. ಇನ್ನೂ ಕೇಸ್ ಏನು ಮುಗ್ದಿಲ್ವಲ್ಲ, ಇನ್ನೂ ಹೋಗ್ಬೇಕಲ್ಲ. ಈಗ ದೇವೇಗೌಡರು, ಎ ಪಿ ರಂಗನಾಥ್ ಅವ್ರು ಹೆಂಗ್ ಬಚಾವ್ ಆದ್ರೆ ಹಂಗೆ ನಮ್ಮನ್ನು ಬಚಾವ್ ಮಾಡ್ಬಿಡೋರು ಅವರು. ನಾವು ಅವ್ರ ಪರನೇ ಅಲ್ವ ಇದ್ದಿದ್ದು, ಬಡವ ಒಕ್ಕಲಿಗರು. 20 ಜನ ML ಆಗಿದ್ವಿ 8 ತಿಂಗಳ ಮುಂಚೆ. ಅವ್ ನಾವು ಬಡವರೇ ಅಲ್ಲ, ನಾವು ನಮ್ಮನ್ನು ಬಚಾವ್ ಮಾಡ್ಬೇಕು. ಚುನಾವಣೆ ಸಂದರ್ಭದಲ್ಲಿ ಒಕ್ಕಲಿಗರು ಸೇರಿದಂತೆ ಹಲವು ಜಾತಿ ಧರ್ಮದವರು ಕಾಂಗ್ರೆಸ್ ಪರವಾಗಿ ನಿಂತಿದ್ರು, ಸಾಕಷ್ಟು ಉತ್ತರ ಕರ್ನಾಟಕ. ಈ ಬಾರಿ ಅದು ವರ್ಕೌಟ್ ಆಗುತ್ತೆ ಅನ್ಸುತ್ತೆ ಸರ್? ಈ ಚುನಾವಣೆಯಲ್ಲಿ ಸರ್ವ ಧರ್ಮವು ನಮ್ಮ ಪರ ಇದೆ. ನಮ್ ಕಾಂಗ್ರೆಸ್ ಒಕ್ಕಲಿಗರು, ಲಿಂಗಾಯತರು, ಮುಸ್ಲಮಾನರು, ದಲಿತರು, ಕ್ರಿಶ್ಚಿಯನ್ಸ್ ಅಂತಲ್ಲ, ಸಮಾಜದಲ್ಲಿರುವಂತ ಸರ್ವ ಜನನ್ನು ಕರ್ಕೊಂಡು ಹೋಗೋದು. ಕೆಲವರು ಜಾತಿ ಮೇಲೆ ರಾಜಕೀಯ ಮಾಡ್ತಾರೆ, ಅವರು ಜಾತಿಯಲ್ಲಿ ಮುಂದೆ ಇಟ್ಕೊಂಡು ಬೇಳೆ ಬೇಯಿಸ್ಕೊಳ್ತಾ ನೋಡಿದ್ರೆ, ನಾವು ಸರ್ವ ಧರ್ಮವನ್ನು, ಸರ್ವರನ್ನು ಸಮಪಾಲು ಅನ್ನೋಂಗೆ ಸರ್ವರನ್ನು ಕರ್ಕೊಂಡು ಹೋಗ್ತಾ ಇದ್ವಿ. ಎಲ್ರಿಗೂ, ಎಲ್ಲ ಜಾತಿ ಧರ್ಮದಲ್ಲೂ ಬಡವರು ಇದ್ದಾರೆ, ಅವರ ಏಳಿಗೆ ಆಗ್ಬೇಕು, ಅವರ ತಲಾ ಆದಾಯ ಮೇಲಕ್ಕೆ ಬರೆದ್ರೇನೆ ಆಗೋದು. ಎಲ್ಲ ಬಡವ್ರಿಗೂ ಹಕ್ಕುಪತ್ರ ಕೊಡಬೇಕು, ಎಲ್ರಿಗೂ ಮನೆ ಕಟ್ಕೊಡ್ಬೇಕು ಅನ್ನೋದಿದೆ. ಮುಂದಿನ 5 ವರ್ಷದಲ್ಲಿ 10,000 ಮನೆಗಳನ್ನ ಮಂಡ್ಯ ನಗರದಲ್ಲಿ ಕಟ್ಟು. ಪ್ರತಿಯೊಬ್ಬ ಬಡವರಿಗೂ, ಯಾರು ಬಡವರು ಇಲ್ಲ ಅನ್ಬಾರ್ದು, ಬಡವರಿಗೂ ಮನೆಯನ್ನ ಹಂಚ್ತೀವಿ. ನ್ಯೂಸ್ ಫಸ್ಟ್ ನಿರ್ಭೀತಿಯಿಂದ ನಿಮ್ಮ ಪರವಾಗಿ.